10 ಅವರು 11 ಅವರು 12 ಅವರು ಇದು ಯಾವ ವರ್ಷದಿಂದ ಸರ್ ಆಡ್ತಾ ಇರೋದು? ಸರ್ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೊತಾ ಇದ್ದೀವಿ. ಫ್ರೆಂಡ್ಸ್ ನೋಡಿ, ನಿಮಗೆ ಗೊತ್ತಿದ್ದಂಗೆ ನಾವು ಮನೇಲಿ ವೀಡಿಯೋ ಮಾಡ್ತಾಯಿದ್ವಿ, ಹೊರಗಡೆ ಎಲ್ಲ ಹೋಗಿ ವೀಡಿಯೋ ಮಾಡ್ತಾಯಿದ್ವಿ. ನೋಡಿ, ಮೈಸೂರು ಸೀರೀಸ್ ಅಂತ ಮಾಡಿದ್ವಿ. ಆ ವೀಡಿಯೋಗಳೆಲ್ಲ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಂಜನಗೂಡು ಫಂಕ್ಷನ್ ಆಗಿರ್ಬೋದು, ಆಮೇಲೆ ಮೈಸೂರಲ್ಲಿ ನಮ್ಮ ಚೆಕ್ಮೇಟ್ ಲಾಫ್ಟ್ ಆಗಿರ್ಬೋದು, ಆಮೇಲೆ ನಂಜನಗೂಡಲ್ಲೇ ಅಜಿತ್ ಪಾಷಾ ಅವ್ರ ಹುಡುಗರು ಲಾಫ್ಟ್ ಇರ್ಬೋದು, ಅದೆಲ್ಲ ನಿಮಗೆ ರೀಸೆಂಟು ಮೈಸೂರು ಸೀರೀಸು ನಿಮಗೆಲ್ಲ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದೊಂದು ಒಳ್ಳೆ ಎಪಿಸೋಡ್ನ ನಿಮಗೆ ಪ್ರೆಸೆಂಟ್ ಮಾಡಬೇಕು ಅಂತೇಳಿ ನಾವು ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ವಿ. ಅದು ನಮಗೂ ಕೂಡ ಕಾಲ ಕೂಡ ಬಂದಿರಲಿಲ್ಲ, ಪ್ಲಸ್ ಅವರು ಕೂಡ ಬ್ಯುಸಿ ಇದ್ದರು. ಹಂಗಾಗಿ ಅದು ಹಂಗೆ ಪೋಸ್ಟ್ಪೋನ್ ಆಗ್ತಾ ಬರ್ತಾಯಿತ್ತು. ಆ ಒಂದು ಒಳ್ಳೆ ದಿನ ಇವತ್ತು ಬಂದಿದೆ. ನಾವು ಈ ದಿನಕ್ಕೋಸ್ಕರನೇ ತುಂಬ ದಿವಸದಿಂದ ಕಾಯ್ಕೊಂಡಿದ್ವಿ, ಇದೊಂದು ಒಳ್ಳೆ ಎಪಿಸೋಡ್ನ ನಿಮಗೆ ಪ್ರೆಸೆಂಟ್ ಮಾಡಬೇಕು ಅಂತೇಳಿ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡಿದಿರೆ ಎಪಿಸೋಡಲ್ಲಿ ಹೋಗೋಣ. ಫ್ರೆಂಡ್ಸ್ ನೋಡಿ, ಈಗ ನಾವು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಕಾಮಾಕ್ಷಿಪಾಳ್ಯದಲ್ಲಿ ಚೌಡೇಶ್ವರಿ ದೌಡಿಲಿ ಇದ್ದೀವಿ. ಈಗ ಬನ್ನಿ ಸಾರ್ನ ವೆಲ್ಕಮ್ ಮಾಡೋಣ. ಸರ್ ನಮಸ್ಕಾರ. ಸರ್ ನಮಸ್ತೆ. ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿದೆ ಸರ್. ಫ್ರೆಂಡ್ಸ್ ನೋಡಿ, ನಮ್ಮ ಸಾರ್ ಬಂದು ಬಸವರಾಜ್ ಸರ್ ಅಂತೇಳಿ ಕಾಮಾಕ್ಷಿಪಾಳ್ಯಲ್ಲಿ ಚೌಡೇಶ್ವರಿ ದಾವಡಿ ಅಂತ. ಈ ಸುತ್ತಮುತ್ತಲಲ್ಲಿ ಯಾರೇ ಆಗಿರ್ಬೋದು, ಈಗ ಈ ದಾವಡಿ ಗೊತ್ತಿಲ್ಲ ಅನ್ನಂಗಿಲ್ಲ, ಪ್ಲಸ್ ಸಾರ್ ಕೂಡ ಯಾರಿಗೂ ಗೊತ್ತಿಲ್ಲ ಅನ್ನಂಗಿಲ್ಲ. ಆಮೇಲೆ ಇನ್ನೊಂದೇನು ಅಂದರೆ, ಸಾರ್ನ ಬಸವರಾಜ್ ಸರ್ ಅಂದರೆ ಯಾರಿಗೂ ಗೊತ್ತಾಗಲ್ಲ. ನಮ್ಮ ಬಸವಣ್ಣ ಅಂದ್ರೇ ಈಗ ಈ ಪ್ರಾಂತದಲ್ಲಿ ಎಲ್ಲರಿಗೂ ಕಂಡುಹಿಡಿಯೋದು. ಈಗ ಬಸವರಾಜ್ ಅಂದರೆ ಯಾರಪ್ಪ ಅಂತ ಹೇಳ್ತಾರೆ, ಅದೇ ಬಸವಣ್ಣ ಅಂತ ಹೇಳಿದ್ರೆ ಟಕ್ಕಂತ ಅವ್ರಿಗೆ ಫ್ಲ್ಯಾಶ್ ಆಗುತ್ತೆ ಎಲ್ಲರಿಗೂ, ಹೌದು ನಮ್ಮ ಬಸವಣ್ಣವರಲ್ಲ ಅಂತೇಳಿ. ಯಾಕೆಂದರೆ ಸಾರು ಕೂಡ ಈ ಭಾಗದಲ್ಲಿ ಅಷ್ಟೇ ಫೇಮಸ್. ಒಂದು ಜನಪರ ಕಾರ್ಯಕ್ರಮಗಳಿರ್ಬೋದು, ನಿರಂತರವಾಗಿ ಜನಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವ್ರನ್ನ. ಅದೇ ರೀತಿ ಅವ್ರಿಗೆ ಪ್ರಾಣಿ ಪಕ್ಷಿಗಳಂದ್ರೂ ಅವ್ರಿಗೆ ತುಂಬಾ ಇಂಟ್ರೆಸ್ಟು ಫಸ್ಟಿಂದನೂ. ಹಂಗಾಗಿ ಫ್ರೆಂಡ್ಸ್ ಬನ್ನಿ, ಅದನ್ನು ನಮ್ಮ ಸಾರ್ ಬಾಯಲ್ಲೇ ಕೇಳೋಣ. ಸರ್ ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿದೆ ಸರ್. ಸರ್, ಈಗ ನಿಮಗೆ ಈ ಅಕ್ಕಿ ಶೋಕು ಯಾವಾಗಿಂದ ಇದೆ ಸರ್? ನಾನು 35 ವರ್ಷದಿಂದ ನಾನು ಸಾಕೊಂಡು ಬಂದಿದ್ದೀನಿ. ಓಕೆ. ಇವಾಗ ನಾವು ಮನೆ ಕಟ್ಟಿ ಒಂದು 4 ವರ್ಷ 5 ವರ್ಷ ಆಯ್ತು ಮನೆ. ಓಕೆ ಸರ್. ಅದಕ್ಕೆ ಮೊದಲು ಪಕ್ಕದಲ್ಲೇ ಇಟ್ಟಿದ್ದು. ಓಕೆ. ಇದಾದ ಮೇಲೆ ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಇಲ್ಲಿ ಇದು ಮಾಡ್ಕೊಂಡಿದ್ದೀವಿ. ಒಂದು 6-7 ವರ್ಷದಿಂದ ಈಚೆಗೆ ಸೀಲು ಬಿಟ್ಟಿರೋದು. ಸರ್, ಈಗ ನಿಮಗೆ ಈ ಅಕ್ಕಿ ಶೋಕು ಹೆಂಗೆ ಬಂತು ಸರ್? ಸರ್, ಅವಾಗ ಇಂಥ ಏಜ್ ಹುಡುಗನಲ್ಲಿನೇ ಸಾಕಬೇಕು ಅಂತ ಆಸೆ ಬಂದು ಸಾಕಿದ್ದು. ಓಕೆ. ಆವಾಗ ಸಾಕ್ತಾ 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 ಆಗಿನ ಅಕ್ಕಿ ಇವಾಗಿಲ್ಲ. ಹೌದು, ಆಗಿನ ಅಕ್ಕಿ ಇವಾಗಿಲ್ಲ. ಹೌದು. ನಾವೇನೇ ಏನು ಇದು ಮಾಡ್ದ ಏನಿದ್ದ ಅದರಲ್ಲೇ ಇದು ಮಾಡ್ಕೊಂಡು ಬೀಡ್ ಮಾಡ್ಕೊಂಡು ಮರಿ ಮಾಡ್ಕೊಂಡು ಮಾಡಿಸ್ಕೊಂಡು ಇದು ಮಾಡ್ಕೊಂಡು ನಾವೆಲ್ಲೂ ಹೊರಗಡೆಯಿಂದ ಯಾರು ತರೋದು ಇಲ್ಲ. ಯಾರಿಗೂ ಕೊಟ್ಟಿರ್ತೀವಿ ಮರಿ ಮಾಡಿಸ್ಕೊಳ್ರಿ ಅಂತ ಮತ್ತೆ ರಿಟರ್ನ್ ಈಸ್ಕೊಂಡು ಕೊಟ್ಟಿದ್ದೀವಿ ಸುಮಾರು ಜನಕ್ಕೆ. ಆ ಥರ ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಸರ್, ಈಗ ನಿಮಗೆ ಈ ಅಕ್ಕಿ ಶೋಕಲ್ಲಿ ಗುರು ಅಂತ ನೀವು ಯಾರನ್ನೂ ಇದಿಲ್ಲ, ಯಾರು ಇಲ್ಲ. ನಾನೇ ಸಾಕಿ ನಾನೇ ಇದು. ಫ್ರೆಂಡ್ಸ್ ನೋಡಿ, ಸರ್ ತುಂಬಾ ಒಳ್ಳೆ ಮಾತು ಹೇಳಿದ್ರು. ಈಗ ಈ ಅಕ್ಕಿ ಶೋಕಲ್ಲಿ ಗುರು ಅಂತ ಯಾರು ಇಲ್ಲ, ನಾನೇ ಸ್ವಯಂ ಪ್ರೇರಿತನಾಗಿ ಕಲ್ತಿದ್ದೀನಿ, ನಾನೇ ಎಕ್ಸ್ಪೀರಿಯನ್ಸ್ ತಗೊಂಡು ನಾನೇ ಅಕ್ಕಿ ಆರಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ನೋಡಿ, ಚರಣ್ ಇದ್ದಾರೆ, ಅವರು ಬರ್ತಾರೆ ನೋಡ್ಕೊಂತಾರೆ ಯಾವ ಥರ ಏನು ಮಾಡಬೇಕು ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ, ಈ ಥರ ಹಿಂಗೆ ಅಕ್ಕಿ ಬಿಡಬೇಕು, ನೀವು ಈ ಥರ ಇದು ಮಾಡಬೇಕು ಅಂತ ಅಂದ್ಬಿಟ್ಟೇ ಇದು ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಬಸವಣ್ಣವ್ರು ಹೇಳಿದ್ರು, ನಮ್ಮ ನಿತಿನ್ ಮತ್ತು ಚರಣ್ ಅವರು ಈಗ ಅಕ್ಕಿಗಳು ನೋಡ್ಕೊತಾ ಇದ್ದಾರೆ. ನಾನು ಬ್ಯುಸಿ ಕಾರ್ಯಕ್ರಮಗಳು, ಇವಾಗ ಅವರು ಕೂಡ ತುಂಬ ಬ್ಯುಸಿ ಶೆಡ್ಯೂಲು, ಅವರು ಕೂಡ ಜನಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅವರು ಹೊರಗಡೆ ಓಡಾಡ್ತಾ ಇರ್ತಾರೆ. ಹಂಗಾಗಿ ನಾನು ಫೋನಲ್ಲೇ ನಮ್ಮ ನಿತಿನ್ಗಾಗಿರ್ಬೋದು ಚರಣ್ಗಾಗಿರ್ಬೋದು ನಾನು ಹೇಳ್ತಾ ಇರ್ತೀನಿ, ಈ ಥರ ಸಾಕ್ರಪ್ಪ, ಈ ಥರ ಆಡಿಸ್ರಿ, ಈ ಥರ ಉಡನ್ ಮಾಡಿರಿ, ಅಕ್ಕಿಗಳಿಗೆ ಈ ಥರ ಊಟ ಕೊಡ್ರಿ ಅಂತೇಳಿ ಎಲ್ಲ ಹೇಳ್ತಾ ಇರ್ತೀನಿ ಅಂತ ಹೇಳಿದ್ರು. ಕೇಳಿ ನಮಗೂ ಕೂಡ ತುಂಬಾ ಸಂತೋಷ ಆಯಿತು. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ನಿತಿನ್ನ ಮತ್ತು ಚರಣ್ನ ಕೂಡ ಈ ಎಪಿಸೋಡ್ಗೆ ವೆಲ್ಕಮ್ ಮಾಡೋಣ. ಸರ್, ಇಬ್ಬರಿಗೂ ನಮಸ್ಕಾರ ಸರ್. ಚೆನ್ನಾಗಿದ್ದೀರಾ ಸರ್? ಆಮೇಲೆ ನೀವು ಫಸ್ಟು ಟೂರ್ನಮೆಂಟು ಅಂತ ಯಾವಾಗ ಸರ್ ಬಿಟ್ಟಿದ್ದು? 2017 ಮಕ್ಷಿನೇ ಬಿಟ್ಟಿದ್ದು. ಓಕೆ. ಮಕ್ಷಿನೇ ಮೊದಲನೇದಾಗಿ 2017ರಲ್ಲಿ ನೀವು ಬಿಟ್ಟಿದ್ದು. ಪ್ರಥಮ ಬಾರಿಗೆ ಅದನ್ನೇ ಬಿಟ್ಟಿದ್ದು. ಸರ್, ಈಗ ನೀವು 2017ರಿಂದನೂ ಟೂರ್ನಮೆಂಟ್ಗೆ ಬಿಟ್ಕೊಂಡು ಬರ್ತಾಯಿದ್ದೀನಿ ಅಂತ ಹೇಳಿದ್ರಿ. ತುಂಬಾ ಸಂತೋಷ ಆಯಿತು. ಈಗ ನಿಮ್ಮ ಮನೆಯಲ್ಲಿ ನಿಮಗೆ ಫೇವ್ರೇಟು ಆಡಿರೋ ಗಂಡುಗಳಾಗಿರ್ಬೋದು ಹೆಣ್ಗಳಾಗಿರ್ಬೋದು, ಅದು ಯಾವ್ಯಾವ ವರ್ಷ ಆಡ್ತು ಏನು ಅನ್ನೋದನ್ನು ನಮ್ಮ ವ್ಯೂಯರ್ಸು ಸಬ್ಸ್ಕ್ರೈಬರ್ಸ್ಗೆ ತಿಳಿಸ್ಕೊಡಿ ಸರ್. ಹೇಳಿ ಸರ್. ಪ್ರಥಮ ಬಾರಿಗೇನೆ ಈ ಅಕ್ಕಿನೇ ಮರಿಲಿ ತಾಂಬಂದಿದ್ದು. ಯಾರ ಹತ್ರನೂ ಮರಿಲಿ ತಾಂಬಂದಿದ್ದು, ಸ್ಟೀಫನ್ ಅಂಗಡಿಲಿ ತಾಂಬಂದಿದ್ದು. ಓಕೆ. ಮರಿಲಿ ತಂದು ಆಡೋಕ್ಕೆ ಬಿಟ್ಮೇಲೆ ಆಡೋಕ್ಕೆ ನಿಂತ್ಕಂತು. 3ನೇ ಕಳ್ಳಿ ಪಟದಿಂದನೇ ನಿಂತ್ಕಂತ ಆಡೋಕ್ಕೆ. ಅಂದರೆ ಮೊದಲನೇದು 2017ರಲ್ಲಿ ಬಿಟ್ಟಿದ್ದ ಅಕ್ಕಿ ಇದು ಇದೆ. ತುಂಬ ಸಂತೋಷ ಆಯ್ತಾ ಫ್ರೆಂಡ್ಸ್? ನೋಡಿ, ಈಗ ಸಾರಿ 2017ರಿಂದನೂ ನಾವು ಟೂರ್ನಮೆಂಟಿಗೆ ಬಿಡ್ತಾಯಿದ್ದೀವಿ ಅಂತ ಹೇಳಿದ್ರು. ನೋಡಿ, 2017ರಲ್ಲಿ ಫಸ್ಟು ಬಿಟ್ಟಿದ್ದು ಇದೇ ಅಕ್ಕಿ ಅಂತ ಹೇಳಿದ್ರು.
ನೋಡಿ ಮಕ್ಷಿ ತುಂಬ ಚೆನ್ನಾಗಿದೆ, ಮೀಡಿಯಮ್ ಪ್ಯಾಟ್ರನ್ನು. ನೋಡಿ ಇದು ನಮ್ಮ ಸ್ಟೀಫನ್ ಅವ್ರ ಅಂಗಡಿಲಿ ತಂದಿದ್ದು ಅಂತ ಹೇಳಿದ್ರು. 3 ಕಲ್ಲಿ ಪಟ್ಟ ಇದ್ದಾಗಲೇ ಚೆನ್ನಾಗಿ ಆಡಿದೆ ಅಂತ ಹೇಳಿದ್ರು. ಸರ್ ಇದು ಎಷ್ಟೆಷ್ಟು ಅವರ್ ಆಡಿದೆ ಸರ್ ಟೂರ್ನಮೆಂಟ್ಗೆಲ್ಲ? ಸರ್ ಇದು 12 ಅವರೆಲ್ಲ ಆಡಿದೆ. ಅದೇ ವುಡನ್ನಲ್ಲಿ ಅಕ್ಕಿ ಆಡಿದೆ. ಸೀಲ್ಗೆ 12 ಅವರ್ಗೆ 10 ನಿಮಿಷ ಕಮ್ಮಿ ಏನೋ ಆಡಿದೆ. 11 ಅವರ್ 50 ನಿಮಿಷ. ಫ್ರೆಂಡ್ಸ್ ನೋಡಿ ವುಡನ್ಗೆಲ್ಲ 12 ಅವರೆಲ್ಲ ಆಡಿದೆ ಅಂತ ಹೇಳಿದ್ರು. ಆದರೆ ಟೂರ್ನಮೆಂಟ್ಗೆ 11 ಅವರ್ 50 ನಿಮಿಷ ಆಡಿದೆ ಅಂತ ಹೇಳಿದ್ರು. ನೋಡಿ ಅಕ್ಕಿ ತುಂಬ ಚೆನ್ನಾಗಿದೆ. ಏನೋ ನಮ್ಮನೆಗೆ ಬಂದು ಓಕೆ ಸ್ಟಾರ್ಟ್ ಆಡಕ್ಕೆ ನಿಂತ್ಕೊಂಡ್ಬಿಡ್ತು. ಇದು ಏನೇನು ಟೈಮ್ ಆಡಿದೆ ಸರ್? ಫಸ್ಟ್ 7 ಅವರ್ ಆಯಿತು. ಸ್ಟಾರ್ಟಿಂಗ್ 7 ಅವರ್ ಆಡ್ತು ಫಸ್ಟ್ ವರ್ಷ. ಆಮೇಲೆ 10 ಅವರು 10 ಅವರು 11 ಅವರು 12 ಅವರು ಇದು ಯಾವ ವರ್ಷದಿಂದ ಸರ್ ಆಡ್ತಾ ಇರೋದು? ಇದೊಂದು 2018 ಆಡಿದ್ದು. ಫ್ರೆಂಡ್ಸ್ ನೋಡಿ ಇದೊಂದು ತಾಮ್ರಲ್ಲಿದು. ಇದು ಕೂಡ ಸಾರದಾವಡಿಲಿ 2019ರಿಂದ ಬಿಡ್ತಾಯಿದ್ದೀವಿ ಅಂತ ಹೇಳಿದ್ರು. ಈಗ ನೋಡಿ ಚೌಡೇಶ್ವರಿ ದಾವಡಿ ಅಂತ ಹೇಳಿದ್ರೆ ಈ ಅಕ್ಕಿ ತುಂಬಾ ಹೆಸರು ಮಾಡಿಕೊಟ್ಟಿದೆ ಫ್ರೆಂಡ್ಸ್. ಈಗ ನಾವು ಕೂಡ ನೋಡಿದ್ದೀವಿ ಬಂದು ತಾಮ್ರಲ್ಲಿ ಆಡೋದು, ತುಂಬಾ ಚೆನ್ನಾಗಿ ಆಡೋದು. 11 ಅವರು 12 ಅವರೆಲ್ಲ ತುಂಬಾ ಆಲ್ ವೆದರು, ಬಿಸಿಲಿರಲಿ ಗಾಳಿ ಇರಲಿ ಏನೇ ಇದ್ರೂ 11 ಅವರ್ 12 ಅವರ್ ಗ್ಯಾರಂಟಿ ಆಡಿ ಕೂತ್ಕೊಳ್ಳೋದು. ಆಮೇಲೆ ಇನ್ನೊಂದೇನು ಅಂದರೆ ಇದು 13 ಅವರ್ ಆಡೋಕ್ಕೆ ಕೂಡ ಕೆಪಾಸಿಟಿ ಇತ್ತು. ಅದೇನಕ್ಕೋ ಗೊತ್ತಿಲ್ಲ, ಇವ್ರು ದಾವಡಿಲಿ 7 ಗಂಟೆಗೆ ಬಿಡ್ತಾಯಿದ್ರು ಇದನ್ನು. ಹಂಗಾಗಿ ಅದು ಪಾಪ ಸಾಯಂಕಾಲ 6:40 6:50 ಕೂತ್ಕೊಳ್ಳೋದು. 6 ಗಂಟೆಗೆ ಬಿಟ್ಟಿದ್ರೆ 12 ಅವರ್ 12 ಅವರ್ 50 ನಿಮಿಷ ಆಡಿರೋದು. 7 ಗಂಟೆಗೆ ಬಿಡ್ತಾಯಿದ್ರು. ಸೊ 6:40 6:50 ಕೂತ್ಕೊಳ್ಳೋದು. ಫ್ರೆಂಡ್ಸ್ ನೋಡಿ ಚೌಡೇಶ್ವರಿ ದಾವಡಿಲಿ ಇದು ಒನ್ ಆಫ್ ದಿ ಫೇವ್ರೇಟ್ ಬರ್ಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬಾ ಒಳ್ಳೆ ಹೆಸರು ಮಾಡಿಕೊಟ್ಟಿದೆ ಈ ದಾವಡಿಗೆ ಈ ಅಕ್ಕಿ. ಇದು ಇದು ಅದು ಎರಡು ಒಟ್ಟಿಗೆ ಆಡೋಕ್ಕೆ ಇದು ಮಾಡ್ತಿದ್ದು. ಸುಮಾರು ಸೀಲ್ ಕಟ್ಟಿದ್ದೀವಿ ಏನು ಒಂದೇ ಅಂತಲ್ಲ, ಒಂದನ್ನೇ ಏನು ಬಿಡ್ತಿರಲಿಲ್ಲ. ಹತ್ತಪ್ಪ ಇದು ಇತ್ತಪ್ಪ ಅದು ಬಿಡೋಕ್ಕೆ ಇದು ಮಾಡ್ತಾಯಿದ್ದು. ಇದನ್ನು ಯಾರೋ ಫ್ರೆಂಡ್ ಹತ್ರನೇ ಇಸ್ಕೊಂಬಂದಿದ್ದು. ಕಮಲಾನಗರದಲ್ಲಿ ಯಾರೋ ನಮ್ಮ ಸ್ನೇಹಿತರ ಹತ್ರ ಕುಡಿಲಿ ಆಡಿಸ್ಕೊಳಕ್ಕೆ ಬೇಕು ಅಂತ ಅಂದ್ಬಿಟ್ಟು ತಾಂಬಂದಿದ್ದು. ಇದು ಒಳ್ಳೆ ಟೈಮಿಂಗ್ಸು, ಒಳ್ಳೆ ಆಟ. ಇದು ಕೂಡ 2019ರಿಂದನೇ ಆಡಿರೋದಲ್ಲ ಸರ್ ಇದು? 19, 20, 21. ಇದು ಏನೇನು ಟೈಮ್ ಮಾಡಿದೆ ಸರ್ ಇದು? 10 ಅವರ್ 16 ನಿಮಿಷ, 10 ಅವರ್ 1 ನಿಮಿಷ. ವುಡನ್ಗೆಲ್ಲ 12 ಅವರ್ ಎಲ್ಲ ಆಡಿ. ಟೂರ್ನಮೆಂಟ್ಗೆ 10 ಅವರ್ ಆಡಿದೆ. ಫ್ರೆಂಡ್ಸ್ ನೋಡಿ ಇದೊಂದು ಅಕ್ಕಿ ಸಾರದಾವಡಿಲಿ ತುಂಬಾ ಹೆಸರು ಮಾಡಿದೆ. ಇದು ಕೂಡ 10 ಅವರ್ 11 ಅವರೆಲ್ಲ ಆಡಿದೆ. ನೋಡಿ ತುಂಬ ಚೆನ್ನಾಗಿದೆ, ಮೀಡಿಯಮ್ ಪ್ಯಾಟ್ರನ್ನು. ಗ್ರೂಪ್ ವಿನ್ನರ್ ಎಲ್ಲ ಆಗಿದೆ. ಫ್ರೆಂಡ್ಸ್ ನೋಡಿ ಬಿಡ್ತಾ ಇದ್ದೀನಿ. ನೋಡಿ ಇದು ಕೂಡ ತುಂಬಾ ಒಳ್ಳೆ ಹೆಸರು ಮಾಡಿದೆ ಫ್ರೆಂಡ್ಸ್ ಈ ದಾವಡಿಲಿ. ಸರ್ ಈ ಅಕ್ಕಿ ಬಗ್ಗೆ ಹೇಳಿ ಸರ್. ಇದು ಮನೇಲಿ ಹುಟ್ಟಿದ ಪಟ್ಟ ನಮ್ಮದು. ಇದೇ ಇವಾಗ ನಮಗೆ ಹೈಯೆಸ್ಟು ಟೈಮಿಂಗ್ಸು ಆಡ್ತಾ ಇರೋದು ಅಂದರೆ ಇವಾಗಿದೆ. ಇವಾಗ ಪ್ರೆಸೆಂಟ್ ಇವಾಗ ಇವಾಗ ರನ್ನಿಂಗು ಇದು ಬಿಟ್ಟರೆ ಹೋದ್ಸಲ ಎಲ್ಲ 12 ಚಿಲ್ಲರೆ ಆಡಿ ಕಂಟಿನ್ಯೂ ಆಗಿ ಇದು ಮಾಡೋದು. ಓಕೆ, ಇದು ಮನೇಲಿ ಹುಟ್ಟಿದ ಪಟ್ಟ. ಇದ್ರ ತಂದೆ ಇದ್ರ ತೀರೋಗ್ಬಿಡ್ತು ಮೊನ್ನೆ, ಹುಷಾರು ತಪ್ಪುಟ್ಟಿ. ಓಕೆ, ಒಂದು 4-5 ಪಟ್ಟ ಮಡಿಕೊಂಡಿದ್ದೀವಿ. ಇದು ಒಂದನ್ನು ಮಾತ್ರ ಬಿಡಕ್ಕೆ ಬಿಟ್ಕೊಂಡಿದ್ವಿ. ಇನ್ನು ಲೈನ್ ಹಂಗೆ ಮಡಿಕೊಂಡಿದ್ವಿ, ಬಿಟ್ಟಿಲ್ಲ. ಫ್ರೆಂಡ್ಸ್ ನೋಡಿ ಇದೊಂದು ಸಬ್ಜೆಕ್ಟ್ ಇದು. ಈಗ ಪ್ರೆಸೆಂಟು ಈಗ ಟೂರ್ನಮೆಂಟ್ ಎಲ್ಲ ಬಿಡ್ತಾ ಇರೋರಿಗೆ ಎಲ್ಲರಿಗೂ ಈ ಅಕ್ಕಿ ಬಗ್ಗೆ ಕಂಪಲ್ಸರಿ ಗೊತ್ತಿರುತ್ತೆ. ಈಗ ಚೌಡೇಶ್ವರಿ ದಾವಡಿ ಅಂತ ಹೇಳಿದ್ರೆ ಈ ಸಬ್ಜೆಕ್ಟ್ ಇರೋಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಗ್ಯಾರಂಟಿ ಇವತ್ತು ಒಂದು 12 ಅವರ್ 40 ನಿಮಿಷ 12 ಅವರ್ 50 ನಿಮಿಷ ಆಡುತ್ತೆ. ಗ್ಯಾರಂಟಿ ಈಗ ಎಲ್ಲ ಪ್ರೈಸ್ಗಳನ್ನು ತಗೊಳುತ್ತೆ ಅನ್ನೋ ಥರ ಮಾತಾಡ್ಕೊತಾ ಇದ್ರು ಜನ. ಅಷ್ಟು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿತ್ತು ಈ ಅಕ್ಕಿ ದಾವಡಿಲಿ. ಈಗ ಬೆಳಿಗ್ಗೆನೇ ನೋಡೋರು ವಾಟ್ಸಪ್ ಗ್ರೂಪ್ಗಳಲ್ಲಿ ಸಬ್ಜೆಕ್ಟ್ ಇರೋಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅವಾಗ ಗ್ಯಾರಂಟಿ ಇವತ್ತು ಅಕ್ಕಿ ಒಂದು ಒಳ್ಳೆ ಲಾಂಗ್ ಟೈಮ್ ಮಾಡುತ್ತೆ ಅಂತ ಹೇಳೋರು. ಅಷ್ಟು ತುಂಬಾ ಹೆಸರು ಮಾಡಿತ್ತು ಅಕ್ಕಿದು. ನೋಡಿ ಫ್ರೆಂಡ್ಸ್ ಇದೇ ಅಕ್ಕಿನೇ, ಅದು ಸಬ್ಜೆಕ್ಟ್ ಇರೋವಲ್ಲು. ನೋಡಿ ನಮಗೂ ನೋಡಿ ತುಂಬಾ ಸಂತೋಷ ಆಯಿತು ಈ ಅಕ್ಕಿನ. ತುಂಬಾ ಒಳ್ಳೊಳ್ಳೆ ಪ್ರೈಸ್ಗಳು ಆಮೇಲೆ ಗಾಡಿಗಳೆಲ್ಲ ಗೆದ್ದುಕೊಟ್ಟಿದೆ ಈ ಅಕ್ಕಿ. ಇನ್ನೂ ಮುಂದಿನ ವರ್ಷಗಳಲ್ಲೆಲ್ಲ ಇದು ಸಾರದಾವಡಿಲಿ
ಒಂದು 13 ಅವರ್ 15 ನಿಮಿಷ ರೆಕಾರ್ಡ್ ಏನಿದೆ ಅದೆಲ್ಲ ಬ್ರೇಕ್ ಮಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಸರ್ ಇದು ಗಾಡಿಗಳು ಏನಾದ್ರು ವಿನ್ ಆಗಿದೆ ಅಲ್ವಾ ಸರ್? ಇದು ಎಷ್ಟು ಗಾಡಿ ವಿನ್ ಆಗಿದೆ ಸರ್? ಹಾಬಿ ಟೂರ್ನಮೆಂಟಲ್ಲಿ ಫಸ್ಟ್ ಪ್ಲೇಸ್ ಆಗಿದೆ. ಓಕೆ. ಮತ್ತು ಅಜಯ್ ವಿಜಯ್ ಗಂಜಾಮ್ ಟೂರ್ನಮೆಂಟಲ್ಲಿ ಫಸ್ಟ್ ಪ್ಲೇಸ್ ಆಗಿದೆ. ಓಕೆ. ಇಷ್ಟೊಂದು ಪ್ಲೇಸ್ ಆಗಿದೆ. ಈ ಸಲ 2 ಗಾಡಿ ಹೊಡೆದಿದೆ. ಓಕೆ ಓಕೆ. ಆಮೇಲೆ ಇನ್ನೊಂದು ಕೇಳ್ಪಟ್ಟಿದ್ವಿ, ತುಂಬ ಪ್ಲೇಸ್ಗಳು ಬರೀ 2 ನಿಮಿಷ 3 ನಿಮಿಷದಲ್ಲೆಲ್ಲ ಸೆಕೆಂಡ್ ಆಗಿದೆ ಅಂತ ಕೇಳ್ಪಟ್ವಿ. ಇಲ್ಲ ಅಂದರೆ ಸುಮಾರು ಒಂದು 7-8 ಗಾಡಿ ಮೇಲೆ ಬಂದಿರೋದು ಅಂತ ಕೇಳ್ಪಟ್ಟಿದ್ವಿ. ಇದು ಹೋದ ಸಲಿಂದ ಬಂದಿದೆ ಟೈಮಿಂಗ್ಸ್ಗೆ. ಈ ಸಲ ರೆಡಿಯಾಗಿ ಈ ಸಲ ಸ್ಪೆಷಲ್ ಒಂದು ಆಡ್ತು. ಸ್ಪೆಷಲ್ಗೆ ಒಂದು 8 ಚಿಲ್ಲರೆ ಆಡ್ತು. ಓಕೆ ಓಕೆ. ಸ್ಟಾರ್ಟಿಂಗೇನೆ ಈ ವರ್ಷಕ್ಕೆ ತುಂಬ ಒಳ್ಳೆ ಟೈಮ್ ಮಾಡ್ಬೋದು ಅಂತ ಈ ಸಲ ಎಲ್ಲ ಪಟ್ಟಗಳೇನೆ ಈ ಸಲ ಲೈನ್ ಮಾಡಿಸಿದ್ದವನ್ನೇ ರೆಡಿ ಮಾಡಿದ್ದೀವಿ. ಓಕೆ. ಹೊಸವನ್ನೇ ಒಂದು 10 ರೆಡಿ ಮಾಡಿಕೊಂಡಿದ್ದೀವಿ. ಹಳೆವಕ್ಕೆಲ್ಲ ರೆಸ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದೀನಿ. ಓಕೆ ಸರ್. ಫ್ರೆಂಡ್ಸ್ ನೋಡಿ, ಇದೊಂದು ಧೂಮ. ಇದು ಹೋದ ವರ್ಷ ಲಾಸ್ಟಲ್ಲಿ ಇದು ಕೈಗೆ ಬಂದಿದೆ. ಒಂದು ಸ್ಪೆಷಲಿಗೆ ಬಿಟ್ಟಿದ್ರು, 8.25 ಅವರ್ ಆಡಿತ್ತು. ಈ ವರ್ಷಕ್ಕೆ ಇದು ತುಂಬಾ ಒಳ್ಳೆ ಟೈಮ್ ಮಾಡ್ಬೋದು ಅಂತೇಳಿ ಸಾರ್ ಒಂದು ಗೆಸ್ ಮಾಡಿದ್ದಾರೆ. ಅದೇ ರೀತಿ ಅಕ್ಕಿ ಕೂಡ ತುಂಬ ಚೆನ್ನಾಗಿದೆ. ಈ 2022ರಲ್ಲಿ ಇದೊಂದು ಒಳ್ಳೆ ಲಾಂಗ್ ಟೈಮ್ ಮಾಡಲಿ ಅಂತೇಳಿ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಫ್ರೆಂಡ್ಸ್ ನೋಡಿ, ಕಣ್ಣು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಅನಾರಿ ಎಲ್ಲ. ಒಳ್ಳೆ ಫಿಟ್ನೆಸ್ ಇದೆ, ಮಸಲ್ ಎಲ್ಲ ತುಂಬ ಚೆನ್ನಾಗಿದೆ. ಸರ್ ಇದು ಮನೇಲಿ ಹುಟ್ಟಿದ ಪಟ್ಟ. 9 ಅವರ್ 10 ಅವರು ಹಾಡಿಗೆ ಇದೆ ಹೊಸಲಿ. ಸೀಲ್ಗೆ ಈ ಸಲ ಟೈಮು ಇದಾಯಿತು, ಅದಕ್ಕೆ ಅವಾಗಿಂದ ರೆಸ್ಟ್ ಕೊಟ್ಟು ಇದು ಮಾಡ್ಕೊಂಡಿದ್ವಿ. ಈ ಸಲ ಇವೇ ಬಿಡೋವು. ಈ ಸಲ ಎಲ್ಲ ಹೊಸ ಮುಖಗಳನ್ನೇ ಹೋದ ಸಲ ಏನು 8-9 ಆಡಿದ್ವಲ್ಲ ಅವನ್ನೇ ಬಿಡೋಕ್ಕೆ ಇದು ಮಾಡಿದ್ವಿ. ಹಳೆವೆಲ್ಲ ರೆಸ್ಟ್ ಕೊಟ್ಬಿಡೋಣ ಅಂದ್ಬಿಟ್ಟು. ಫ್ರೆಂಡ್ಸ್ ನೋಡಿ, ಇದೊಂದು ಧೂಮ. ಇದು ಕೂಡ ತುಂಬಾ ಒಳ್ಳೆ ಟೈಮ್ ಇತ್ತಂತೆ. ಏನಂದ್ರೆ ಫ್ರೆಂಡ್ಸ್, ಅದು ಸಬ್ಜೆಕ್ಟ್ ಇರೋಲ್ಲಿ ಏನು ಹೇಳಿದ್ವಿ, ಅದು ಒಂದು ಒಳ್ಳೆ ಫಾರ್ಮಲ್ಲಿ ಇದ್ದೆ. ಅದು 12 ಅವರ್ 12.25 ಅವರ್ ಆಡ್ತಾ ಇರೋದ್ರಿಂದ ಪಾಪ ಇದಕ್ಕೆ ಸರಿಯಾಗಿ ಚಾನ್ಸ್ ಸಿಕ್ಕಿಲ್ಲ ಅಷ್ಟೇ. ಈ ಸತಿ 2022ರಲ್ಲಿ ಇದಕ್ಕೂ ಕೂಡ ಚಾನ್ಸ್ ಸಿಕ್ಕಿ ಒಂದು ಒಳ್ಳೆ ಲಾಂಗ್ ಟೈಮ್ ಮಾಡಲಿ ಅಂತ ನಾವು ಕೂಡ ಸಾರ್ಗೆ ಆಲ್ ದಿ ಬೆಸ್ಟ್ನ ತಿಳಿಸ್ತೀವಿ. ನೋಡಿ ಇದೊಂದು ಧೂಮ ನೋಡಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಣ್ಣ ಆಗಿರ್ಬೋದು, ಮೈ ಮಸಲ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿದೆ. ಗೆರವನ್ನು ಇತ್ಕಮ್ಮ. ಸರ್ ಈ ಅಕ್ಕಿ ಬಗ್ಗೆ ಹೇಳಿ ಸರ್. ಇದು ಮನೇಲಿ ಹುಟ್ಟಿದ ಪಟ್ಟನೆ. ಇದನ್ನು ಓಕೆ. ಇಲ್ಲಿ ಯಾವಾಗ ಎಲ್ಲ ತೋರಿಸ್ತಾ ಇದೀವಿ ಎಲ್ಲ ಮನೇಲಿ ಹುಟ್ಟಿದ್ದೇವೆ. ಇದು ಗೇರ್ವಾದ್ರಲ್ಲಿ ಬಂದಿರೋದು. ಓಕೆ. ಗೇರ್ವಲ್ಲಿ ಸಬ್ಜಾ ಬಂದಿದೆ. ಮಕ್ಷಿಗೆ ಇವಾಗಿದೆ. ಒಳಗಡೆ ಇದ್ರ ಅಪ್ಪ ಅಮ್ಮ ಇದೆ. ಇದನ್ನು ಬಿಟ್ಟಿದ್ದು ಕ್ಯಾನ್ಸಲ್ ಆಯ್ತು. ಚಾನ್ಸ್ ತಗೊಂಡು ಒಳ್ಳೆ ಟೈಮಿಂಗ್ಸ್ ಇದೆ, ಒಳ್ಳೆ ಆಟ ಇದೆ. ಇದ್ರದ್ದು ಮನೇಲಿ ಹುಟ್ಟಿದೆ. ಇದನ್ನು ಈ ಸಲ ಇವೇ ಫ್ರೆಂಡ್ಸ್ ನೋಡಿ, ಇದೊಂದು ಸಬ್ಜಾ. ಇದು ಕೂಡ ತುಂಬಾ ಒಳ್ಳೆ ಟೈಮ್ ಮಾಡಿತ್ತಂತೆ. ಅವತ್ತು ಒಂದು ಒಳ್ಳೆ ಲಾಂಗ್ ಟೈಮ್ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅವತ್ತು ಮಳೆ ಬಂದ್ಬಿಟ್ಟು ಚಾನ್ಸ್ ತೊಗೊಂಬಿಟ್ವಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಉಡನ್ನು ಸಿಕ್ಕಲಿಲ್ಲ ಅಂತ ಹೇಳಿದ್ರು. ನೋಡಿ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಪ್ಯಾಟ್ರನ್ನು ಮಜಲ್ ಎಲ್ಲ ತುಂಬಾ ಚೆನ್ನಾಗಿದೆ ಅಕ್ಕಿದು. ಸರ್ ಹೋದ ಸಲ ಇದನ್ನು ಬಿಡಬೇಕಾಯ್ತು. ಇವೆಲ್ಲ ಇದು ಬಿಡಬೇಕಾದ್ದು ನಮಗೆ ಟೈಮು ಅಡ್ಜಸ್ಟ್ ಆಗಲಿಲ್ಲ. ಒಂದು 10 ಅಕ್ಕಿ ಇತ್ತು ಬಿಡೋದಕ್ಕೆ. ಎಲ್ಲ ಇವತ್ತು ಉಡಾನ್ ಸೆಟ್ ಮಾಡಿ ಬಿಡೋದಕ್ಕೆ ಏನಾಯ್ತದೆ, ಇದನ್ನು ಇದಾಗಿಲ್ಲ. ಇದನ್ನು ಈ ಸಲಿಗೆ ಫಾರ್ಮಲ್ಲಿ ಇದೆ ಇಕ್ಕಿ. ಓಕೆ. ಈ 2022ಕ್ಕೆ ಫ್ರೆಂಡ್ಸ್ ಇದು ಮನೇಲಿ ಹುಟ್ಟಿದ ಪಟ್ಟನೆ. ಇದು ಕೂಡ ಮನೆ ಪಟ್ಟನೆ ಅಂತ ರೇಗ್ದಾರು.
ಮನೇಲಿ ಹುಟ್ಟಿದೆ. ಈ 2022ಕ್ಕೆ ಇದು ಕೂಡ ಒಂದು ಒಳ್ಳೆ ಟೈಮು ಆಡ್ಬೋದು ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನೋಡಿ ತುಂಬ ಚೆನ್ನಾಗಿದೆ. ಜನಾರ್ದನ್ ಒಂದು ಫೋನ್ ಮಾಡಪ್ಪ, ಅದಕ್ಕೆ ರೆಡಿನಾ ಏನು ಅಂತ. ಈ ಸಲ ಭಾಳ ನಿರೀಕ್ಷೆ ಇದೆ ಇದ್ರ ಮೇಲೆ, ಅದ್ರ ಮೇಲೆ, ಇದ್ರ ಮೇಲೆ. ಇದೂ ಅಷ್ಟೇ. ಇದನ್ನು ಈ ಸಲ ಹೋದ ಸಲಿಗೂ ಇದಾಗಲಿಲ್ಲ. ಈ ಸಲ ಬಿಡೋಕ್ಕೆಲ್ಲ ರೆಡಿ ಮಾಡ್ಕೊಂಡು ಅದಕ್ಕೇ ಉಡನ್ ಎಲ್ಲ ಇದು ಮಾಡ್ಕೊಂಡು ರೆಡಿ ಆಯ್ತವ್ರೆ. ಇದು ಮನೇಲಿ ಹುಟ್ಟಿದ ಪಟ್ಟ. ಓಕೆ ಫ್ರೆಂಡ್ಸ್, ನೋಡಿ ಇದೊಂದು ರೇಗ್ದರು. ಇದು ಕೂಡ ಈ 2022ರಲ್ಲಿ ಒಂದು ಒಳ್ಳೆ ಟೈಮ್ ಮಾಡ್ಬೋದು ಅಂತ ಸಾರ್ ಹೇಳ್ತಾ ಇದ್ದಾರೆ. ಇದು ತಾಮ್ರಲ್ಲಿ ನೋಡಿದ್ರಲ್ಲ, ಫಸ್ಟ್ ಆಡ್ತಿತ್ತಲ್ಲ ನಮ್ದು, ಅದಕ್ಕೆ ಬಂದಿರೋದು. ಓಕೆ ಓಕೆ. ಈ 2019ರಿಂದ ತಾಮ್ರಲ್ಲಿ ಆಡ್ತು ಅಂದ್ರಲ್ಲ, ಅದ್ರ ಮಗ. ಓಕೆ ಓಕೆ, ಅದ್ರ ಮಗ. ಇದು ಬಂದಿದೆ ನೋಡಿ, ಅದು ಇದ್ರ ಹೆಸರು ಸೈತಾನ್ ಅಂತಾನೆ ಇಕ್ಕಿರೋದು ಇದಕ್ಕೆ. ಇದು ಎಷ್ಟು ಅವರ್ ಆಡಿದೆ ಸರ್? 11 ಅವರ್ ಆಡಿದೆ. ಉಡನ್ಗೆ ಇವನು ಹಾಳು ಮಾಡ್ಬಿಟ್ಟ ಒಂದು 2 ಸತಿ. ಹಾಂ ಹಾಂ ಹಾಂ. ಉಡನ್ ಒಂಚೂರು ಹೆಚ್ಚು ಕಮ್ಮಿ ಆಗಿದಾಗ ಇದಾಯ್ತದೆ, ಅದನ್ನೇ ಒಂಚೂರು ಯಾಮಾರಿದ್ರೆ. ಇರಲಿ ಸರ್, ಈಗ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಹಂಗೆ ಈ ಮುಂದಿನ ದಿನಗಳಲ್ಲಿ ಈ ವರ್ಷ ಒಂದು ಒಳ್ಳೆ ಟೈಮ್ ಮಾಡಲಿ ಸರ್. ತಿರುವಲ್ಲಿ ಹಿಡ್ಕೊ ಫುಲ್ಲಾಸಿ. ಇರಲ್ವೇನು. ಫ್ರೆಂಡ್ಸ್ ನೋಡಿ, ಇದು 2022ಕ್ಕೆ ಅಂತೇಳಿ 8 ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಆಡಿದೆಯಂತೆ. ಬಾಜಿ ಕೂಡ ತುಂಬಾ ಹೆವಿ ಇದೆ ಸರ್ ಅಂತ ಹೇಳಿದ್ದಾರೆ. ನೋಡಿ ಬಣ್ಣ ಎಲ್ಲ ತುಂಬ ಚೆನ್ನಾಗಿದೆ. ಸರ್ ಈಗ ನೋಡಿ, ನಿಮ್ಮ ಮನೆಯಲ್ಲಿ 2017ರಿಂದ ಆಡಿರೋ ಅಕ್ಕಿಗಳು, ಆಮೇಲೆ 2022ರಲ್ಲಿ ಯಾವ್ದಾವ್ದು ಬಿಡೋದಕ್ಕೆ ರೆಡಿ ಮಾಡಿದ್ದೀರಾ ಅವೆಲ್ಲ ತೋರಿಸಿದ್ರಿ. ನೋಡಿ ನಮಗೂ ಕೂಡ ತುಂಬಾ ಸಂತೋಷ ಆಯಿತು. ಒಳ್ಳೊಳ್ಳೆ ಅಕ್ಕಿಗಳು ಕಲೆಕ್ಷನ್ ಮಡಗಿದ್ದೀರಾ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಟೈಮು ಬಿಡಲಿ ನೀವು ಅಂತೇಳಿ ನಾವು ಕೂಡ ನಿಮ್ಮ ದಾವಡಿಗೆ ಆಲ್ ದಿ ಬೆಸ್ಟ್ನ ತಿಳಿಸ್ತೀವಿ. ಥ್ಯಾಂಕ್ ಯು ಸರ್. ಈಗ ಒಳ್ಳೊಳ್ಳೆ ಆಡಿರೋ ಅಕ್ಕಿಗಳೆಲ್ಲ ತೋರಿಸಿದ್ರಿ. ಆಮೇಲೆ ನಿಮ್ಮ ಮನೆಯಲ್ಲಿ ಬಂದ ಜೊತೆಗಳು ಅಂದರೆ ಸೆಟ್ಟಿಂಗ್ ಪೇರ್ಸು ಯಾವ್ದು ಅಕ್ಕಿಗಳು ಆಡ್ತಾ ಇದೆಯೋ ಅದ್ರ ಅಪ್ಪ ಅಮ್ಮ, ಆಮೇಲೆ ನಿಮ್ಮ ಹತ್ರ ಟೂರ್ನಮೆಂಟಲ್ಲಿ ಆಡಿರೋ ಅಕ್ಕಿಗಳಲ್ಲಿ ಯಾವ್ದಾದ್ರು ಹೆಣ್ಣು ಗಂಡುಗಳು ಹಾಕಿ ಅದರಲ್ಲಿ ಏನಾದ್ರು ಆಡ್ತಾ ಇರೋದು ದೊಡ್ಡ ಅಕ್ಕಿಗಳನ್ನೆಲ್ಲ ಸ್ವಲ್ಪ ತೋರಿಸ್ಕೊಡಿ ಸರ್. ಸರಿ, ತೋರಿಸ್ಕೊಡ್ತೀನಿ ಸರ್.